ಆತ್ಮಹತ್ಯೆ ಪ್ರಕರಣ ಈಗ ಹಲವು ರೀತಿಯಾದಂಥ ಅನುಮಾನಗಳನ್ನು ಹುಟ್ಟಿಸ್ತಾ ಇದೆ. ಅನುಮಾನಗಳಿಗೆ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ನಲ್ಲಿ ಈಗ ಗೊತ್ತಾಗಬೇಕು. ಆ ತನಿಖೆ ಆಗಬೇಕು ಅಂತಂದರೆ ಮೊದಲು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಬೇಕು. ಪೋಸ್ಟ್ ಮಾರ್ಟಮ್ನಲ್ಲಿ ಏನಾದರೂ ಒಂದಿಷ್ಟು ಅನುಮಾನಗಳು ಬಂದರೆ ಇನ್ನೊಂದು ದಿಕ್ಕಿನತ್ತ ತನಿಖೆ ಸಾಗತ್ತೆ. ಬಟ್ ಅದು ಆತ್ಮಹತ್ಯೆನೇನಾ ಅನ್ನುವಂಥದ್ದೇ ಈಗ ಮೊದಲ ಪ್ರಶ್ನೆ. ಅದಕ್ಕೆ ಮೊದಲು ಉತ್ತರ ಸಿಗಬೇಕಾಗಿರೋದು ಮರಣೋತ್ತರ ಪರೀಕ್ಷೆಯಲ್ಲಿ. ಅವ್ರನ್ನ ಫೋರ್ಸೆಬಲಿಯಾಗಿ ಆತ್ಮಹತ್ಯೆಯನ್ನು ಮಾಡಿಸಿದ್ರಾ, ಅಥವಾ ಎತ್ತಿ ಹಿಡಿದು ಕೈ ಕಟ್ಟಿ ಮೇಲ್ಗಡೆಗೆ ಹಾಕಿದಾಗ ಕೈ ಹಿಡಿದಿರೋದು, ಕಾಲು ಹಿಡಿದಿರುವಂಥದ್ದು ಇದೆಲ್ಲವೂ ಕೂಡ ಗೊತ್ತಾಗುತ್ತೆ ಮರಣೋತ್ತರ ಪರೀಕ್ಷೆಯಲ್ಲಿ. ಆ ರೀತಿ ಏನಾದರೂ ಆಗಿದೆಯಾ, ಅಥವಾ ಕತ್ತಿ ಹಿಸಿಕೆ ಸಾಯಿಸಿ ಆಮೇಲೆ ಆತ್ಮಹತ್ಯೆ ಅನ್ನೋ ರೀತಿಯಲ್ಲಿ ಏನಾದರೂ ಮಾಡಿದಾರಾ, ಅಥವಾ ಆತ್ಮಹತ್ಯೆಯನ್ನು ಮಾಡಿಕೊಳ್ಳೋ ರೀತಿಯಲ್ಲಿ ಪ್ರಚೋದನೆಯನ್ನು ಕೊಟ್ರ, ಬೇರೆ ಏನೇನಾದರೂ ನಡೀತಾ ಅಲ್ಲಿ, ಇವೆಲ್ಲ ಪ್ರಶ್ನೆಗಳು ಈಗ ಹುಟ್ಟು ಹಾಕುತ್ತೆ. ಬಾಡಿಯಲ್ಲಿ ಏನಾದರೂ ಇಂಜುರಿ ಮಾರ್ಕ್ ಇದೆಯಾ, ಇವೆಲ್ಲವನ್ನು ನೋಡ್ತಾರೆ. ಯಾಕಂದರೆ ತಾಯಿಗೆ ಮಧ್ಯಾಹ್ನ ನಾನು ಬರ್ತೀನಿ ಪಲ್ಯ ಮಾಡಿಡು ಜೊತೆಗೆ ಸಾರು ಮಾಡಿಡು ಅಂತ ಹೇಳಿದಂಥವ್ರು ಆತ್ಮಹತ್ಯೆಯನ್ನು ಮಾಡ್ಕೊಳ್ಳೋದು ಯಾಕೆ? ನನ್ನ ಸಹೋದ್ಯೋಗಿ ನಾಗೇಶ್ ನನ್ನೊಂದಿಗೆ ನೇರ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ನಾಗೇಶ್, ಈ ಪ್ರಕರಣದಲ್ಲಿ ಅನುಮಾನಗಳೇ ಈಗ ಬಹುದೊಡ್ಡದಾಗಿ ಕಾಡ್ತಾ ಇದೆ, ಬಟ್ ಮರಣೋತ್ತರ ಪರೀಕ್ಷೆ ಬಂದಮೇಲೆ ಗೊತ್ತಾಗುತ್ತೆ ಫೋರ್ಸೆಬಲಿ ಅವರು ಇವರೇ ಕತ್ತಿ ಹಿಸಿಕ್ಬಿಟ್ಟು ಆಮೇಲೆ ನೇಣು ಹಾಕಿರುವಂಥ ಬಿಂಬಿಸುವಂಥ ಕೆಲಸವನ್ನು ಮಾಡಿದ್ರು ಅಂತ ಅನೇಕ ಪ್ರಕರಣಗಳನ್ನು ನೋಡಿದ್ದೇವೆ ನಾವು, ಇಲ್ಲ ಅಂತಲ್ಲ. ಅಥವಾ ಎತ್ತಿ ಹಿಡಿದಾಗ ಅವ್ರ ಬಾಡಿ ಮೇಲೆ ಗೊತ್ತಾಗುತ್ತೆ ಮಾರ್ಕ್ಗಳೆಲ್ಲವೂ ಕೂಡ ಆಗಲ್ಲ ಅಂತಲ್ಲ, ಗೊತ್ತಾಗೇ ಆಗುತ್ತೆ, ಯಾವ ಅನುಮಾನವೂ ಕೂಡ ಇಲ್ಲ. ನಾನು ಮನೆಗೆ ಬರ್ತೀನಿ ಪಲ್ಯ ಮಾಡಿಡು ಸಾರು ಮಾಡಿಡು ಅಂತ ಹೇಳಿದಂಥವಳು ಆತ್ಮಹತ್ಯೆಯನ್ನು ದಿಢೀರ್ ಅಂತ ಹೇಗೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ, ಇವೆಲ್ಲವೂ ಕೂಡ ಪ್ರಶ್ನೆ. ಈಗ ನಟ ವಿವೇಕ್ ಸಿಕ್ಕಿದಾನ, ಪೊಲೀಸರು ವಶಕ್ಕೆ ತಗೊಂಡಿದ್ದಾರ ಇಲ್ವಾ, ಅವನೇನಾದರೂ ಎಸ್ಕೇಪ್ ಆಗಿದ್ದಾನ, ಏನಿದೆ ನಾಗೇಶ್ ಮಾಹಿತಿ? ಅರುಣ್, ಸದ್ಯ ಘಟನೆ ಸಂಬಂಧಪಟ್ಟಂತೆ ವಿವೇಕ್ ನಿನ್ನೆ ಪ್ರಕರಣ ದಾಖಲಿಸುವಂಥ ಸಂದರ್ಭದಲ್ಲಿ ಅಲ್ಲೇ ಠಾಣೆಗೆ ಪೋಷಕರ ಜೊತೆ ಇದ್ದ ಅನ್ನುವಂಥ ಕಾರಣಕ್ಕಾಗಿ ಈಗಾಗಲೇ ಕುಂಬಳಗೋಡು ಪೊಲೀಸರು ಅವನನ್ನು ವಶಕ್ಕೆ ಪಡೆದು ತನಿಖೆಯನ್ನು ಮಾಡ್ತಿರುವಂಥದ್ದು. ಸದ್ಯ ಈಗ ಮರಣೋತ್ತರ ಪರೀಕ್ಷೆಯ ಪ್ರಕ್ರಿಯೆಗಳು ಪ್ರಾರಂಭವಾಗಿರುವಂಥದ್ದು. ಮರಣೋತ್ತರ ಪರೀಕ್ಷೆಯ ಪ್ರಕ್ರಿಯೆಗಳು ಪ್ರಾರಂಭ ಆಗ್ತಿದ್ದಂತೆ ಪೋಷಕರೆಲ್ಲರೂ ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಅಳಲಿಕ್ಕೆ ಶುರು ಮಾಡಿರುವಂಥದ್ದು. ಯಾಕಂದರೆ ಮಗಳ ಬೆಳವಣಿಗೆಯನ್ನು ಸಾಕಷ್ಟು ಕನಸು ಕಂಡಿದ್ದಂಥ ಪೋಷಕರು, ಅದು ವಿಶೇಷವಾಗಿ ನಿನ್ನೆ ಫೋನ್ ಮಾಡಿ ನಾನು ಮನೆಗೆ ಬರ್ತಾ ಇದ್ದೀನಿ, 3 ದಿನಗಳ ಕಾಲ ಊರಲ್ಲೇ ಇರ್ತಾರೆ, ನನಗೆ ಇಷ್ಟವಾದ ಪಲ್ಯ ಮತ್ತು ಚಪಾತಿಯನ್ನು ಮಾಡಿಡು ಅನ್ನುವಂಥ ಮಾತನ್ನು ತಾಯಿ ಬಳಿ ಮತ್ತು ಪೋಷಕರ ಬಳಿ ಹಂಚಿಕೊಂಡಿದ್ರು ಅನ್ನುವಂಥದ್ದು ಇದೆಯಲ್ಲ, ಅದು ಸಾಕಷ್ಟು ತಂದೆ ತಾಯಿಗಳಿಗೆ ನೋವನ್ನು ತಂದಿರುವಂಥದ್ದು. ಹಾಗಾಗಿ ಪೋಸ್ಟ್ ಮಾರ್ಟಮ್ಗೆ ಸುಮಾರು 1 ಗಂಟೆಯ ಮುಂಚಿತವಾಗಿ ಬಂದು ಮಗಳ ಮರಣೋತ್ತರ ಪರೀಕ್ಷೆಗೆ ಈಗಾಗಲೇ ಆಚೆ ಕೂತಿರುವಂಥ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಈಗ ಒಳಗಡೆ ಹೋಗಿ ಈಗಾಗಲೇ ವೈದ್ಯರು ಬಂದಿದ್ದು ಮರಣೋತ್ತರ ಪರೀಕ್ಷೆಯ ಪ್ರಕ್ರಿಯೆಗಳು ಎಲ್ಲವೂ ಕೂಡ ಪ್ರಾರಂಭವಾಗಿದೆ. ಆದರೆ ಇವತ್ತು ಮರಣೋತ್ತರ ಪರೀಕ್ಷೆ ಆದ ನಂತರ ನೇರವಾಗಿ ಅವರ ಕುಟುಂಬಕ್ಕೆ ಹಸ್ತಾಂತರವಾಗುತ್ತೆ. ಅಲ್ಲಿ ಅವರ ಸ್ವಂತ ಊರು ಕರೆದುಕೊಂಡು ಹೋಗಿ ಅಲ್ಲಿ ಅಂತ್ಯ ಸಂಸ್ಕಾರ ಮಾಡಲಿಕ್ಕೆ ಈಗ ಎಲ್ಲ ರೀತಿಯ ತಯಾರಿಗಳನ್ನು ಮಾಡ್ಕೊಂಡಿದ್ದಾರೆ. ಆದರೆ ಈ ಒಂದು ಪ್ರಕರಣದಲ್ಲಿ ಅನುಮಾನ ಒಂದಷ್ಟು ಅನುಮಾನಗಳು ವ್ಯಕ್ತಪಡಿಸಿರುವಂಥ ಪೋಷಕರು ಈಗಾಗಲೇ ನಟ ವಿವೇಕ್ ಮತ್ತು ಮೇಕಪ್ ಮ್ಯಾನ್ ಮಹೇಶ್ ವಿರುದ್ಧ ಏನು FIR ದಾಖಲಾಗಿದೆ, ಆತ್ಮಹತ್ಯೆಗೆ ಪ್ರಚೋದನೆ ನೀಡಿದ ಪ್ರಕರಣ ದಾಖಲಿಸಿಕೊಂಡು ಈಗ ತನಿಖೆಗೆ ಈಗಾಗಲೇ ಪೊಲೀಸರು ಕೂಡ ಮುಂದಾಗಿರುವಂಥದ್ದು. ವಿಶೇಷ ಅಂದರೆ ಮರಣೋತ್ತರ ಪರೀಕ್ಷೆ ಸಂದರ್ಭದಲ್ಲಿ ಒಂದಷ್ಟು ಅನುಮಾನಗಳೇನಿದೆ ಅನುಮಾನಗಳಿಗೆ ಪುಷ್ಟಿ ನೀಡುವಂಥ ಒಂದಷ್ಟು ಅಂಶಗಳು ಬೆಳಕಿಗೆ ಬರ್ತಾವ ಅನ್ನುವಂಥದ್ದು ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿರುವಂಥದ್ದು. ಯಾಕಂದರೆ ಫೋನ್ ಮಾಡಿ ಬರ್ತೀನಿ ಅನ್ನುವಂಥ ಮಗಳು ಯಾಕೆ ಆತ್ಮಹತ್ಯೆ ಅಂತ ನಿರ್ಧಾರಕ್ಕೆ ಕೈ ಹಾಕಿದ್ದಾಳೆ ಅನ್ನುವಂಥದ್ದು ಈಗ ಪೋಷಕರಿಗೆ ಸಾಕಷ್ಟು ದೊಡ್ಡ ಮಟ್ಟದ ಅನುಮಾನ ಇದೆ. ಆ ಅನುಮಾನದ ಮೇರೆಗೆ ದೂರನ್ನು ಕೊಟ್ಟಿದ್ದು ಈಗಾಗಲೇ ವಿವೇಕ್ನನ್ನು ವಶಕ್ಕೆ ಪಡೆದು ಪೊಲೀಸರು ತನಿಖೆಯನ್ನು ಕೂಡ ಮಾಡ್ತಿರುವಂಥದ್ದು. ಅರುಣ್, ಓಕೆ, ಸೊ ಈಗ ವರದಿಯನ್ನ ಇವತ್ತೇ ಕೊಡ್ತಾರ ಮರಣೋತ್ತರ ಪರೀಕ್ಷೆಯ ವರದಿಯನ್ನು ನಾಗೇಶ್? ಖಂಡಿತವಾಗ್ಲೂ ಈಗಾಗಲೇ ಮರಣೋತ್ತರ ಪರೀಕ್ಷೆ ಪ್ರಕ್ರಿಯೆ ಪ್ರಾರಂಭವಾಗಿದ್ದು ಬಹುತೇಕ ಇವತ್ತು ಮರಣೋತ್ತರ ಪರೀಕ್ಷೆ ಆದ ನಂತರ 24 hours ಬೇಕಾಗತ್ತೆ. ಇವತ್ತೇ ಬಹುತೇಕ ಅವರಿಗೆ ಮರಣೋತ್ತರ ಸಿಗೋದು ಡೌಟು. ಹಾಗಾಗಿ ಮರಣೋತ್ತರ ಪರೀಕ್ಷೆ ಆದ ಬಳಿಕ ಅವೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡಿ ಏನಾಗಿದೆ ಅನ್ನುವಂಥದ್ರ ಒಟ್ಟು ಒಂದು ಬ್ಲಾಕ್ ಮಾಹಿತಿ ಅಂತೂ ಸಿಗತ್ತೆ. ಯಾವ ಕಾರಣಕ್ಕಾಗಿ ಇದನ್ನು ಯಾರಾದರೂ ಹೊಡೆದು ಆತ್ಮಹತ್ಯೆ ಅನ್ನುವಂಥ ಬಿಂಬಿಸುವ ಕೆಲಸವೇನಾದರೂ ಮಾಡಿದರೆ ಅದು ಎಲ್ಲ ಒಂದು ಕಡೆ ಪ್ರಾಥಮಿಕವಾಗಿ ಗೊತ್ತಾಗತ್ತೆ. ಹಾಗಾಗಿ ಮರಣೋತ್ತರ ಪರೀಕ್ಷೆಯ ವರದಿ ಒಂದಷ್ಟು ತಡವಾದರೂ ಕೂಡ ಮರಣೋತ್ತರ ಪರೀಕ್ಷೆ ಆದ ನಂತರ ಒಂದಷ್ಟು ಘಟನೆಗೆ ಕಾರಣ ಏನು ಅನ್ನುವಂಥದ್ದು ಮೇಲ್ನೋಟಕ್ಕೆ ವೈದ್ಯರು ಹೇಳುವ ಸಾಧ್ಯತೆಗಳು ಇದೆ ಅನ್ನುವಂಥ ಮಾಹಿತಿ ಈಗ ಸದ್ಯಕ್ಕೆ ಇರುವಂಥದ್ದು. ಅರುಣ್, ನಾಗೇಶ್, ಒಂದು ಬಹುದೊಡ್ಡದಾಗಿರುವಂಥ ಅನುಮಾನ ಅವ್ರು ಹೇಳುವಂಥದ್ದೇನು ಅಂತಂದರೆ,
ತಿಂಡಿ ತರಕ್ಕೂ ಅಥವಾ ತಿಂಡಿ ತರಕ್ಕೆ ಹೋಗಿದ್ದ ನಟ ವಿವೇಕ್ ಅಂತ ಹೇಳ್ತಾರೆ, ಗೆಳೆಯರಾಗಿರುವಂತ ವಿವೇಕ್ ತಿಂಡಿ ತರಕ್ಕೆ ಹೋಗಿದ್ದ, ಆ ಸಂದರ್ಭದಲ್ಲಿ ಆತ್ಮಹತ್ಯೆಯನ್ನು ಮಾಡ್ಕೊಂಡ ಅಂತ ಹೇಳಿ. ಅವರು ಇದ್ದಿದ್ದು ಅಪಾರ್ಟ್ಮೆಂಟ್ ನಲ್ಲಿ. ಸೊ ಅಪಾರ್ಟ್ಮೆಂಟ್ ನಲ್ಲಿ ಇರ್ಬೇಕಂತಂದ್ರೆ ಅಪಾರ್ಟ್ಮೆಂಟ್ಗೆ ಕ್ಯಾಮ್ರಾ ಇದ್ದೇ ಇರುತ್ತೆ, ಯಾವ ಅನುಮಾನವೂ ಕೂಡ ಇಲ್ಲ. ಎಲ್ಲ ಅಪಾರ್ಟ್ಮೆಂಟ್ ಗಳಿಗೆ ಮಸ್ಟ್ ಅಂಡ್ ಶುಡ್ ಆಚೆ ಹೋಗೋಕೆ ಬರೋಕ್ಕೂ ಒಂದು ಕ್ಯಾಮ್ರಾ ಇದ್ದೇ ಇರುತ್ತೆ. ಸೊ ಅದರಲ್ಲಿ ನಟ ವಿವೇಕ್ ಹೋಗುವಂಥದ್ದು ಏನಾದರೂ ದೃಶ್ಯಗಳು ಸೆರೆಯಾಗಿದೆಯಾ, ಹೋಗುವಂಥ ಬಾಡಿ ಲ್ಯಾಂಗ್ವೇಜ್ ಹೇಗಿತ್ತು, ಇದೇನಾದರೂ ಸೆರೆ ಆಗಿದೆಯಾ? ಅದೇನಾದ್ರೂ ಆದ ನಂತರ ಈಗಾಗ ವಿವೇಕ್ ಮತ್ತೆ ಮಹೇಶ್ ವಿರುದ್ಧ ತಂದೆ ಪೋಷಕರು ಏನು ದೂರನ್ನು ಕೊಟ್ಟಿದ್ದಾರೆ, ಆ ದೂರಿನ ಅನ್ವಯ ಇಬ್ಬರನ್ನ ವಶಕ್ಕೆ ಪಡೆದು ತನಿಖೆಯನ್ನು ಮಾಡ್ತಿರುವಂಥದ್ದು. ತನಿಖಾ ಸಂದರ್ಭದಲ್ಲಿ ಸ್ಪಾಟ್ ಮಾಜರ್ಗೆ ಕರೆದುಕೊಂಡು ಹೋಗುವಂಥ ಸಂದರ್ಭದಲ್ಲಿ ಆ ಅಪಾರ್ಟ್ಮೆಂಟ್ನಲ್ಲಿರುವಂಥ ಒಂದಷ್ಟು ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನು ಕಲೆಕ್ಟ್ ಮಾಡುವ ಸಾಧ್ಯತೆ ಇದೆ. ಕಲೆಕ್ಟ್ ಮಾಡಿಕೊಂಡು ಅವರ ಚಲನವಲನಗಳು ಅಂದರೆ ಬಂದು ಹೋಗಿರುವಂಥದ್ದು ಏನಾದರೂ ದೃಶ್ಯವಳಿಗಳು ಇದೆಯಾ ಅನ್ನುವಂಥದ್ರ ಬಗ್ಗೆ ಪೊಲೀಸರು ಖಾತ್ರಿ ಮಾಡಿಕೊಂಡು ಆ ನಂತರ ಅದರಲ್ಲಿ ಆ ಸಂದರ್ಭದಲ್ಲಿ ಅಂದರೆ ಆತ್ಮಹತ್ಯೆ ಮಾಡಿಕೊಳ್ಳುವ ಮುಂಚೆ ವಿವೇಕ್ ಮತ್ತು ಮಹೇಶ್ ಬಂದು ಹೋಗಿರುವಂಥ ದೃಶ್ಯವಳಿಗಳು ಸಿಕ್ಕಿದರೆ ಯಾವ ಕಾರಣಕ್ಕಾಗಿ ಬಂದಿದ್ರು, ಅದೇ ಸಮಯಕ್ಕೆ ಬಂದು ಹೋಗಿರೋದ್ರ ಉದ್ದೇಶ ಏನಿತ್ತು ಅನ್ನುವಂಥದ್ರ ಬಗ್ಗೆ ಸಂಪೂರ್ಣವಾಗಿ ಪೊಲೀಸರು ಈಗಾಗಲೇ ತನಿಖೆ ಮಾಡಲಿಕ್ಕೆ ಎಲ್ಲ ರೀತಿಯ ತನಿಖೆಯನ್ನು ಮುಂದುವರಿಸಿರುವಂಥದ್ದು. ಸದ್ಯ ವಿವೇಕ್ ಮತ್ತು ಈಗ ಪೋಸ್ಟ್ ಮಾರ್ಟಮ್ ಮುಗಿದ ಬಳಿಕ ಅವರಿಬ್ಬರನ್ನು ಕೂಡ ಪೋಸ್ಟ್ ಏನು ಸ್ಪಾಟ್ ಮಾಜರ್ಗೆ ಕರೆದುಕೊಂಡು ಹೋಗಿ ತನಿಖೆ ಮಾಡುವ ಸಾಧ್ಯತೆ ಇದೆ ಅನ್ನುವಂಥ ಮಾಹಿತಿ ಈಗ ಗೊತ್ತಾಗ್ತಾ ಹೋಗ್ತಿರುವಂಥದ್ದು. ಅರುಣ್ ಓಕೆ, ನನಗೆ ಇಷ್ಟು ಮೇಲೆ ಮಾಹಿತಿಗೆ ಧನ್ಯವಾದಗಳು. ಅವ್ರು ಈಗ ಬರ್ತಾರಂತೆ ಪೊಲೀಸರು, ಈಗ ಬರ್ತೀನಿ ಅಂತ ಹೇಳಿದ್ರು. ಫೋನ್ ಮಾಡಿದ್ದೆಲ್ಲ ಸರ್ ಸರ್ಕಲ್ ಇನ್ಸ್ಪೆಕ್ಟರ್ಗೆ, ಈಗ ಕಳ್ಸಿಕೊಡ್ತೀನಿ, ವೆಯ್ಟ್ ಮಾಡ್ತಿದ್ದಾರೆ, ನಾನು ಇಲ್ಲಿ ಇದ್ದೀನಿ ಅಂತ ಹೇಳಿದೆ. ಬನ್ನಿ, ನಾನು ಆದಷ್ಟು ಬೇಗ ನನಗೆ ಯಾವುದೊಂದು ಪೋಸ್ಟ್ ಮಾರ್ಟಮ್ ಮಾಡಿ ನನಗೆ ಇದು ಕೊಡಿ ಅಂತ ಕೇಳಿದೆ. ಪೋಸ್ಟ್ ಮಾರ್ಟಮ್ ಮಾಡಿ ನನಗೆ ರಿಪೋರ್ಟ್ ಕೊಡಿ, ಯಾಕೆಂದ್ರೆ ನನಗೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅದೆಲ್ಲ ಕೊಟ್ಟಮೇಲೆ ನನಗೇನು ಆಗಿದೆ ಏನು ಹೋಗಿದೆ ಅಂತ ಹೇಳೋದು ನಿಮಗೆ ನನಗೆ ಸ್ವಲ್ಪ ದಯವಿಟ್ಟು ತಿಳಿಸಿ ಅಂತ ಹೇಳಿದ್ದೀನಿ. ಬೇರೆ ಏನು ಅವ್ರ ಹತ್ರ ಮಾತಾಡೋಕೆ ಹೋಗಿಲ್ಲ. ಇದ್ದಿರ್ಬೋದು ಇಲ್ಲದಿರ್ಬೋದು ಅದ್ರ ಬಗ್ಗೆ ನನಗೆ ನಾನು ಹೇಗೆ ನಾನು ಸುಮ್ಮನೆ ಸುಮ್ಮನೆ ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲಲ್ಲ. ಇರ್ಬೋದು ಅಂತ ನನ್ನ ಭಾವನೆ. ಅದಕ್ಕೆ ಅವ್ರು ಪೊಲೀಸ್ ಇಲಾಖೆಯವರು ತನಿಖೆ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಹೋಗಿ ಎಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ನೋಡೋಣ, ಎಲ್ಲ ಬೀಗಾಕಿ ಬಂದಿದ್ದೀವಿ ಅಂತ ಹೇಳಿದ್ದಾರೆ. ಮೊಬೈಲ್ ಸಿಕ್ಕಿದೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ. ಸಿಕ್ಕಿರ್ಬೋದು, ಅದು ಏನಾಗಿದೆ ಗೊತ್ತಿಲ್ಲ. ಮೊಬೈಲ್ ಏನಾಗಿದೆ ಮೊಬೈಲ್ ಸಿಕ್ಕಿರ್ಬೋದು, ಯಾಕಂದ್ರೆ ಅದರಲ್ಲಿ ಸಿಮ್ ಕಾರ್ಡಲ್ಲಿ ಏನಿರ್ತದೆ ಏನಲ್ಲ ನಮಗೆ ಗೊತ್ತಿಲ್ಲಲ್ಲ. ಅದು ಸಿಕ್ಕಿದ್ರೆ ಒಳ್ಳೆಯದು, ಎಲ್ಲ ವಿಚಾರಗಳು ಗೊತ್ತಾಗ್ತದೆ. ನನಗೆ ಗೊತ್ತಿಲ್ಲ ಆ ಥರ ಮಾಹಿತಿ ಇಲ್ಲ. ಪೊಲೀಸವರು ಕೇಳಲಿಲ್ಲ ಅದನ್ನು, ಮೊಬೈಲ್ ಯಾರಿಗೆ ಕಾಲ್ ಮಾಡಿದ್ದಾರೆ ಏನು ಮಾಡಿದ್ದಾರೆ ಆ ಮಾಹಿತಿಯನ್ನು ನನಗೆ ಕೊಡಲಿಲ್ಲ. ಅವರು ಈ ಸೀರಿಯಲ್ ಇಲ್ಲ, ಅವಳು ಎರಡು ಮೂರು ಫಿಲ್ಮಲ್ಲಿ ಮಾಡಿದ್ದಾಳೆ ಅಂತ, ಇದು ಯಾವುದು ಫನ್ ಮೂವಿ ಅಂತ ಮಾಡಿದ್ದಾರೆ, ಅದು ಕಂಪ್ಲೀಟ್ ಆಗಿ ರಿಲೀಸ್ ಆಗಿಲ್ಲ. ಅಷ್ಟೊತ್ತು ಕೊರೋನಾದ ಪ್ರಾಬ್ಲಮ್ ಆಯ್ತಲ್ಲ, ಅದೆಲ್ಲ ಎರಡು ಮೂರು ಫಿಲ್ಮಲ್ಲಿ ಮಾಡಿದ್ದಾರೆ. ಅವಳೇ ಸ್ವಂತ ಮಾಡಿದ್ರು, ನಮ್ಮ ಮಿಸ್ಸಸ್ ಹೋಗ್ತಾ ಇದ್ರು ಜೊತೆಯಲ್ಲಿ, ಅದು ಗೊತ್ತು. ಹೇಳಿದ್ಲು ಮನೆಗೆ ಬರ್ತೀನಿ, ನಿನ್ನೆ ಫೋನ್ ಮಾಡಿದಾಗ ನಾನು ಬೆಳಿಗ್ಗೆ ಬರ್ತೀನಿ ಅಂತ ಹೇಳಿದ್ಲು, ಮನೆಗೆ ಬರ್ತೀನಿ 3 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು. ಅವರು ಅದೇ ನನಗೇನು ಅಂತಂದರೆ ಇಷ್ಟೇ, ಅವರು ಸಮಸ್ಯೆಗಳೇನು ಅವ್ರು ಈಗ ಬರ್ತಾರೆ ಗೊತ್ತಿಲ್ಲ. ಈ ಪ್ರಕರಣ ಏನಾಗುತ್ತೆ, ಹೇಗಾಗತ್ತೆ, ಎಲ್ಲಿಗೆ ಹೋಗಿ ತಲುಪುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ಡಿಪೆಂಡ್ ಆಗಿರೋದು ಈಗ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನು ಬರುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಈಗ ಉತ್ತರ ಸಿಗಬೇಕಾಗಿರುವಂಥದ್ದು ಅದು ಫೋರ್ಸೆಬಲಿ ಸುಸೈಡ್ ಕೇಸ್ ಅಥವಾ ಅವರೇ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರ ಅಥವಾ ಕತ್ತು ಹಿಸುಕಿ ಸಾಯಿಸಿ ಆಮೇಲೆ ಆತ್ಮಹತ್ಯೆಯನ್ನು ಮಾಡ್ಕೊಳ್ಳೋ ರೀತಿಯಲ್ಲಿ ಬಿಂಬಿಸಲಾಯ್ತಾ, ಇವೆಲ್ಲವೂ ಕೂಡ ಈಗ ಗಮನಿಸಬೇಕಾಗತ್ತೆ. ಆ ನಿಟ್ಟಿನಲ್ಲಿ ತನಿಖೆ ಕೂಡ ನಡೆಸ್ತಾರೆ. ಅಮ್ಮ ಬರ್ತಿದ್ದೀನಿ ಅಂತ ಅಷ್ಟೊತ್ತಿಗೆ ಇನ್ನೊಂದು ಮಗ ಇದ್ದಾನೆ ನಂದು, ಅವನು ಇಲ್ಲಿ ಬ್ಯಾಂಗ್ಳೂರ್ಲೇ ಇದ್ದಿದ್ದು ಕೋರಮಂಗಲದಲ್ಲಿ, ಅವರಿಬ್ಬರನ್ನು ಜೊತೆಯಲ್ಲಿ ಬರೋಂಗೆ ಇದ್ದಿದ್ದು. ಅವನು ಬೈಕಲ್ಲಿ ಬರ್ತಿದ್ದಾನೆ, ಬರ್ತಾನೆ ಇವನು, ಇವಳು ಗಾಡೀಲಿ ಬರೋಂಗೆ ಇದ್ದಿದ್ದು. ಅಷ್ಟು ನಾನು ಸ್ವಲ್ಪ ಜೋರು ಮಾಡಿದೆ, ಸ್ವಲ್ಪ ಬೇಗ ಬಂದರು, ಯಾಕೆ ಇಷ್ಟು ಸತ ಇರ್ತೀರ ಬಂದರು ಅಂತ. ಆಯ್ತಮ್ಮ ಬರ್ತೀವಿ ಬರ್ತೀವಿ, 3 ಗಂಟೆ ಹೊರ ಅಲ್ಲ ಬಂದ್ಬಿಡ್ತೀವಿ ಅಂತೇಳಿ. ಮತ್ತೆ ನನಗೆ ಸೊಪ್ಪು ಪಲ್ಯ ಮಾಡಿಡು, ಟೊಮೆಟೊ ಸಾಂಬಾರ್ ಮಾಡಿಡು, ಸೊಪ್ಪು ಪಲ್ಯ ಮಾಡಿಡು ಅಂತ ಹೇಳಿ ನನ್ನ ಮಗಳು ತಿನ್ನಕ್ಕೆ ತಲುಪಲಿಲ್ಲ. ನನ್ನ ಮಗಳು ತಿನ್ನಕ್ಕೆ ತಲುಪಲಿಲ್ಲ. ಈಗ ಈ ಘಟನೆಯಲ್ಲಿ ಉಳಿದಿರುವಂಥದ್ದೇನೂ ಇಲ್ಲ, ತಂದೆ ತಾಯಿಗಿರುವಂಥ ಅನುಮಾನಗಳು ಜೊತೆಗೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನು ಬರುತ್ತೆ ಅನ್ನುವಂಥದ್ದು, ಅದನ್ನು ಹೊರತುಪಡಿಸಿದರೆ ಬೇರೆ ಏನೂ ಇಲ್ಲ ಈ ಪ್ರಕರಣದಲ್ಲಿ. ಈಗ ಸದ್ಯಕ್ಕೆ ಆತ್ಮಹತ್ಯೆಯನ್ನು ಮಾಡಿಕೊಳ್ಳೋ ರೀತಿಯಲ್ಲಿ ಯಾಕೆ ಬಂತು ಅನ್ನುವಂಥದ್ದು, ತಂದೆ ತಾಯಿಗಿರುವಂಥ ಅನುಮಾನಗಳು ಏನೇನಿದೆ ಅದಕ್ಕೆ ಕ್ಲಿಯರ್ ಆಗಬೇಕು. ಸೊ ಎಲ್ಲವೂ ಕೂಡ ಜೊತೆ ಇದ್ದಾಗ, ಅದಕ್ಕಿಂತಲೂ ಮುಂಚಿತವಾಗಿ ಅಪಾರ್ಟ್ಮೆಂಟ್ನಲ್ಲಿರುವಂಥ ಸಿ ಸಿ ಟಿ ವಿ ಫುಟೇಜನ್ನು ಯಾಕೆ ಇನ್ನೂ ಕೂಡ ಪರಿಶೀಲನೆ ಮಾಡಿಲ್ಲ, ಅದ್ರ ಬಗ್ಗೆ ಯಾಕೆ ಗಮನ ಹರಿಸಿಲ್ಲ ಅನ್ನೋದನ್ನು ನೋಡಬೇಕು.
ಈಗ ಬರ್ತಾರಂತೆ ಟೇಸ್ ಪೊಲೀಸರಿಗೆ ಬರ್ತೀನಿ ಅಂತ ಹೇಳಿದ್ರು ಫೋನ್ ಮಾಡಿದ್ದಲ್ಲ ಸರ್ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಈಗ ಕಳ್ಸಿಕೊಡ್ತೀನಿ ವೇಟ್ ಮಾಡ್ತಾ ಇದ್ದಾರೆ ನಾನು ಇಲ್ಲಿದ್ದೀನಿ ಅಂತ ಹೇಳಿದೆ ಬನ್ನಿ ನಾನು ಆದಷ್ಟು ಬೇಗ ನನಗೆ ಯಾವುದೊಂದು ಪೋಸ್ಟ್ಮಾರ್ಟಮ್ ಮಾಡಿ ನನಗೆ ಇದು ಕೊಡಿ ಅಂತ ಕೇಳಿದೆ ಪೋಸ್ಟ್ಮಾರ್ಟಮ್ ಮಾಡಿ ನನಗೆ ರಿಪೋರ್ಟ್ ಕೊಡಿ ಯಾಕೆಂದ್ರೆ ನನಗೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅದೆಲ್ಲ ಕೊಟ್ಟಮೇಲೆ ನನಗೇನು ಆಗಿದೆ ಏನು ಹೋಗಿದೆ ಅಂತ ಹೇಳಿದ್ರೆ ನಿಮಗೆ ನನಗೆ ಸ್ವಲ್ಪ ದಯವಿಟ್ಟು ತಿಳಿಸಿ ಅಂತ ಹೇಳಿದ್ದೀನಿ ಬೇರೆ ಏನು ಅವ್ರ ಹತ್ರ ಮಾತಾಡೋಕೆ ಹೋಗಿಲ್ಲ ಇದ್ದಿರ್ಬೋದು ಇಲ್ಲದಿರ್ಬೋದು ಅದ್ರ ಬಗ್ಗೆ ನನಗೆ ನಾನು ಹೇಗೆ ನಾನು ಸುಮ್ಮನೆ ಸುಮ್ಮನೆ ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲಲ್ಲ ಇರ್ಬೋದು ಅಂತ ನನ್ನ ಭಾವನೆ ಅದಕ್ಕೆ ಅವ್ರು ಪೊಲೀಸ್ ಇಲಾಖೆಯವರು ತನಿಖೆ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ ಹೋಗಿ ಎಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ನೋಡೋಣ ಎಲ್ಲ ಬೀಗ ಹಾಕಿ ಬಂದಿದ್ದೀವಿ ಅಂತ ಹೇಳಿದ್ದಾರೆ ಮೊಬೈಲ್ ಸಿಕ್ಕಿದೆ ಗೊತ್ತಿಲ್ಲ ಅದು ನನಗೆ ಗೊತ್ತಿಲ್ಲ ಸಿಕ್ಕಿರ್ಬೋದು ಅದು ಏನಾಗಿದೆ ಗೊತ್ತಿಲ್ಲ ಮೊಬೈಲ್ ಏನಾಗಿದೆ ಮೊಬೈಲ್ ಸಿಕ್ಕಿರ್ಬೋದು ಯಾಕೆಂದ್ರೆ ಅದರಲ್ಲಿ ಸಿಮ್ ಕಾರ್ಡಲ್ಲಿ ಏನಿರ್ತದೆ ಏನೆಲ್ಲ ನಮಗೆ ಗೊತ್ತಿಲ್ಲ ಅಲ್ಲ ಅದು ಸಿಕ್ಕಿದ್ರೆ ಒಳ್ಳೇದು ಎಲ್ಲ ವಿಚಾರಗಳು ಗೊತ್ತಾಗ್ತದೆ ಇಲ್ಲ ಪೊಲೀಸರು ಕೇಳಲಿಲ್ಲ ಅದನ್ನು ಮೊಬೈಲ್ ಯಾರಿಗೆ ಕಾಲ್ ಮಾಡಿದ್ದಾರೆ ಏನು ಮಾಡಿದ್ದಾರೆ ಆ ಮಾಹಿತಿಯನ್ನು ಅವನಿಗೆ ಕೊಡಲಿಲ್ಲ ಅವರು ಮತ್ತು ಅವರು ಅವ್ರನ್ನ ಇಳಿಸಿ ಕೆಳಗಿಟ್ಟಿದ್ರು ಅವ್ರನ್ನೇ ತೊಗೊಂಬಂದ್ರು ಯಾಕೆ ನಾವು ಸ್ಪಾಟಲ್ಲಿ ಇರಲಿಲ್ಲ ಬರಬೇಕಾದ್ರೆ ಅವರೆಲ್ಲ ತಂದು ಆಲ್ರೆಡಿ ಇಲ್ಲಿ ತಂದು ಇಲ್ಲಿ ಇಟ್ಟಿದ್ರು ಇಲ್ಲಿಟ್ಟಿದ್ದಾರೆ ಅಷ್ಟೇ ಬೇರೆ ನನಗೆ ಗೊತ್ತಿಲ್ಲ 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 ನನಗೆ ಅದು ಗೊತ್ತಿಲ್ಲ ಮಹೇಶ್ ಇಳಿಸಿದ್ದು ಯಾರು ಗೊತ್ತಿಲ್ಲ ಅವರೇ ಅವನೊಬ್ಬರೇ ಇಳಿದಿದ್ದು ಅಂತ ಹೇಳಿದ್ರು ಅವನೇ ಇಳಿಸಿದ್ದು ಅಂತ ಹೇಳಿದ್ದು ಅವನೇನು ಇಳಿಸಿದ್ದಾನೆ ಅಂತ ನನಗೆ ಗೊತ್ತಿಲ್ಲ ಹೇಗೆ ಇಳಿಸಿ ಅವನು ನನ್ನ ಹತ್ರ ಮಾತಾಡಲಿಲ್ಲ ನಂತರ ಮಾತಾಡುವಂಥ ಪೇಷನ್ಸ್ ಅವನ ಹತ್ರ ಇರಲಿಲ್ಲ ಅವನ ನಡೆ ಹೆಂಗೆ ಹೆಂಗಿತ್ತು ಅಂತ ಹೇಳಿದ್ರೆ ಏನು ಒಂದು ಸಾಮಾನ್ಯವಾಗಿ ಒಂದು ಕಾಮನ್ ರೀತಿಯಲ್ಲಿ ಇದ್ದ ನಾನು ಹೇಳ್ಕೊಳ್ಳೋ ಹಾಗೆ ನಾನು ಅವ್ನು ಹೇಳ್ಕೊಳ್ಳೋ ಅವನ ಮೇ ಯಾವ ಥರ ಹೇಳ್ಕೊಳ್ಳೋದು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ ಒಂದು ಕಾಮನ್ ಮ್ಯಾನ್ ಥರ ಅವನಿದ್ದ ಅಷ್ಟೇ ಹೆಂಗೆ ಘಟನೆ ಆಯಿತು ಏನು ಎಂತ ಅಂತ ಏನು ನನ್ನ ಜೊತೆಲಿ ಕೇಳಿಲ್ಲ ಯಾರು ನಮ್ಮ ಮಿಸ್ಸಸ್ ಹತ್ರ ಹೇಳಿದಾರೋ ಏನು ಗೊತ್ತಿಲ್ಲ ಘಟನೆ ಏನಾಯಿತು ಅಂತ ಹೇಳೋದು ಗೊತ್ತಿಲ್ಲ ಸರ್ ಎಷ್ಟು ವರ್ಷದಿಂದ ಬೆಂಗಳೂರಿಗೆ ಬಂದಿದ್ದು ಅವಳು ಐದು ವರ್ಷ ಮೇಲೆ ಆಯಿತು ಸೀರಿಯಲ್ ಇಲ್ಲ ಅವಳು ಎರಡು ಮೂರು ಫಿಲ್ಮಲ್ಲಿ ಮಾಡಿದ್ದಾಳೆ ಅಂತ ಇದು ಯಾವುದು ಫನ್ ಮೂವಿ ಅಂತ ಮಾಡಿದ್ದೆ ಅದು ಕಂಪ್ಲೀಟ್ ಆಗಿ ರಿಲೀಸ್ ಆಗಿಲ್ಲ ಅಷ್ಟೊತ್ತು ಕೊರೋನಾದ ಪ್ರಾಬ್ಲಮ್ ಆಯ್ತಲ್ಲ ಅದೆಲ್ಲ ಎರಡು ಮೂರು ಫಿಲ್ಮಲ್ಲಿ ಮಾಡಿದ್ದಾರೆ ಅವಳೇ ಸ್ವಂತ ಮಾಡಿದ್ರು ನಮ್ಮ ಮಿಸ್ಸಸ್ ಹೋಗ್ತಾ ಇದ್ರು ಜೊತೆಯಲ್ಲಿ ಅದು ಗೊತ್ತು ಹೇಳಿದ್ಲು ಮನೆಗೆ ಬರ್ತೀನಿ ನಿನ್ನೆ ಫೋನ್ ಮಾಡಿದಾಗ ನಾ ಬೆಳಿಗ್ಗೆ ಬರ್ತೀನಿ ಅಂತ ಹೇಳಿದ್ಲು ಮನೆಗೆ ಬರ್ತೀನಿ 3 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು